ಅದಕ್ಕೆ ಒಂದೊಂದು ಮನೆ ಪದ್ಧತಿಗಳು ಬೇರೆ ಇರ್ತಾವೆ. ಈಗ ನನ್ನ ಮನೇಲಿ ಮಾಡಿ ಪೂಜೆ ನಿಮ್ಮ ಮನೇಲಿ ಮಾಡ್ತೀಯಾ, ಅವ್ರು ಇಷ್ಟು ಬರ ನಾವೇನು ಮಾಡ್ಬೋದಾ ನೋಡ್ಬೇಕು. ನಮಸ್ಕಾರ ಮಾಡಬೇಕು, ತೀರ್ಥ ತಗೋಬೇಕು, ನಾನು ಬರ್ತಾ ಕಷ್ಟ. ಆದ್ರೆ ಸಲಹೆ ಕೊಡಕ್ ಹೋಗ್ಬಾರ್ದು, ಸಲಹೆ ಕೊಟ್ಟರೆ ಯಾಕಂದ್ರೆ ಏನೊಂದಾಗಿರ್ತಿದ್ದ ಅದೇ ಇಲ್ಲ. ಮದುವೆಗಂತೂ ತಲೆ ಕೆಟ್ಟ ಅನ್ನ ಯಾವ ಫ್ರೀ ಆಗ್ತಾನೋ ಗೊತ್ತಿಲ್ಲ. ನೀವು ಸ್ವಂತ ಬುದ್ಧಿನ ಏನೋ ಮಾಡಕ್ ಹೋಗ್ತಾರೆ, ಮಕ್ಕಳು ಕಾಲು ತಲೆ ತಿನ್ನೋರು ಜಾಸ್ತಿ ಇದೆಲ್ಲ. ಅದು ಅದು ಹಂಗ್ ಮಾಡ್ಬೇಕು ಅಂತಾರೆ, ಬಂದ್ ಮಾಡಿಸಲ್ಲ. ನಮ್ಮ ಮನೆ ನೀವು ಹುಡುಕೆ ವಿಚಾರ ಮಾಡ. ಯಾಕಂದ್ರೆ ಜೀವನದಲ್ಲಿ ನೋವನ್ನು ಬೇಕಂದ್ರೆ ಜೀವನದಲ್ಲಿ ಅತಿ ಸಂತೋಷ ಕೊಡೋದೇ. 200 ಕಿಲೋಮೀಟರ್ ಹೋಗಬೇಕು, ನಲ್ಲಿಲ್ಲ ಅನ್ನೋ ಮನುಷ್ಯನೇ ಅಲ್ಲ. ಇನ್ನು ಕೆಲವರು ಮನಸ್ಸು ಮನಸ್ಸು ಕಿಚ್ಚಿನ ಆಗ್ತಾರೆ, ಇನ್ನು ಕೆಲವರು ಬಾಯಿ ಚಷ್ಟ ಇರ್ತಾರೆ. ಹೌದು ತಾನೆ, ನನ್ನ ನಾರಾಯಣ. ಇನ್ನು ಕೆಲವರು ಹಾಳಾಗೋ ನಗಾಕೆ ಬರಲ್ಲ. ಯಾಕೆ ಒಂದು ಸತಿ ಮಗ ಕೆಟ್ಟಾಕಬಿಟ್ಟು ಪತ್ತರಿಗೆ ಖುಷಿ ಖುಷಿ ಅಂತಿರಲ್ಲ. ಇವತ್ತು ಚಂದ್ರಕಾಂತ್ ಮಂಡಳ